ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮಗೊಂದು ಥಾಯ್ ರೆಸಿಪಿ ಹೇಳ್ಕೊಡ್ತೀನಿ. ಇದು ಮ್ಯಾಂಗೋ ರೆಸಿಪಿ. ಇದು ತುಂಬ ಸ್ವೀಟ್ ಆಗಿದೆ, ಹುಳಿಯಾಗಿರುತ್ತೆ ಮತ್ತು ತುಂಬ ರುಚಿಯಾಗೂ ಇರುತ್ತೆ, ತುಂಬ ಸುಲಭವಾಗಿ ಮಾಡ್ಬೋದು. ಈ ಮ್ಯಾಂಗೋ ಮತ್ತು ಕುಕುಂಬರ್ ಸಲಾಡ್ನ ನಾವು ಪೀನಟ್ ಫ್ಲೇವರ್ನಲ್ಲಿ ಡ್ರೆಸ್ ಮಾಡ್ತೀವಿ, ಮತ್ತು ಹರ್ಬ್ಸ್ ಹಾಕ್ತೀವಿ, ಮತ್ತು ಹಸಿಮೆಣಸಿನಕಾಯಿ ಉಪಯೋಗಿಸ್ತೀವಿ. ಈ ಸಲಾಡ್ನ ಮಾಡೋದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡೋಣ. ಮೊದಲಿಗೆ ನಾವು ಲೆಟಸ್ ಲೀವ್ಸ್ನ ತೊಗೊಳ್ಳೋಣ. ಒಂದು 10-12 ಬೇಕಾಗುತ್ತೆ. ಇವತ್ತು ನಾನು ಕರ್ಲಿ ಲೆಟ್ಯೂಸ್ ತೊಗೊಂಡಿದ್ದೀನಿ. ನೀವು ಐಸ್ಬರ್ಗ್ಸ್ ಬೇಕಾದರೆ ತೊಗೋಬೋದು, ಅಥವಾ ಯಾವುದಿದೆಯೋ ಅದು ತೊಗೋಬೋದು. ಇಲ್ಲಿ ನಾನು 1 ಕಪ್ನಷ್ಟು ಮಾವಿನಕಾಯಿ ತೊಗೊಂಡಿದ್ದೀನಿ, ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದು ತುಂಬ ಹುಳಿ ಇಲ್ಲ, ಆದರೆ ಸ್ವೀಟೂ ಇಲ್ಲ. ಇದು ಇಲ್ಲಿ ನಾನು 1/4 ಕಪ್ನಷ್ಟು ಸ್ಪ್ರಿಂಗ್ ಆನಿಯನ್ ತೊಗೊಂಡಿದ್ದೀನಿ, ಗ್ರೀನ್ ಕಲರ್ದು. ಒಂದು ಸ್ವಲ್ಪ ತೊಗೊಂಡಿದ್ದೀನಿ ವೈಟ್ ಪಾರ್ಟ್ ಸ್ಪ್ರಿಂಗ್ ಆನಿಯನ್. 1 ಕ್ಯಾಪ್ಸಿಕಮ್, ರೆಡ್ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ದೀನಿ. 1 ಸ್ಪೂನ್ನಷ್ಟು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. 1 ಸ್ಪೂನ್ನಷ್ಟು ಹಸಿಮೆಣಸಿನ್ಕಾಯಿ, 1 ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರೋಸ್ಟ್ ಮಾಡ್ಕೊಂಡಿರೋ ಪೀನಟ್ಸ್, 2 ಸ್ಪೂನ್ನಷ್ಟು ಜೇನುತುಪ್ಪ, 1 ಸ್ಪೂನ್ನಷ್ಟು ವಿನಿಗರ್, 1 ಸ್ವಲ್ಪ ರೆಡ್ ಚಿಲ್ಲಿ ಫ್ಲೇಕ್ಸ್, 1 ಸ್ಪೂನ್ನಷ್ಟು ಸೋಯಾ ಸಾಸ್, ನಿಂಬೆ ರಸ, ಉಪ್ಪು, ಮೆಣಸು ರುಚಿಗೆ, ಮತ್ತು ಸೌತೆಕಾಯಿ. ಬನ್ನಿ ಇದನ್ನು ಮಾಡೋದಕ್ಕೆ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಸೌತೆಕಾಯಿ ತೊಗೊಂಡಿದ್ದೀನಿ. ಇದನ್ನು ನಾನೀಗ ತುರ್ಕೋತಾ ಇದ್ದೀನಿ. ಆದರೆ ನೀವು ಇದರಲ್ಲಿ ತುಂಬ ಫ್ರೆಶ್ ಆಗಿರುವಂಥ ತರಕಾರಿ ತೊಗೋಬೇಕು ಇದನ್ನು ಮಾಡೋದಕ್ಕೆ. ಈ ರೀತಿ ಪೀಲರ್ನಲ್ಲಿ ನಾನು ಈ ರೀತಿ ಶ್ರೆಡ್ ಮಾಡ್ಕೋತಿದ್ದೀನಿ. ಉದ್ದ ಉದ್ದ ಸ್ಲೈಸ್ ಮಾಡಿಕೊಂಡ್ರು ಆಗುತ್ತೆ. ಬೀಜದ ಪೋರ್ಷನ್ಗೆ ಬಂದಾಗ ಅದನ್ನು ನೀವು ತೊಗೋಬೇಡಿ, ಬರೀ ಹೊರಗಡೆ ಪೋರ್ಷನ್ ಮಾತ್ರ ಮಾಡ್ಕೋಬೇಕು. ನೋಡಿ ಈ ರೀತಿ ಮಾಡ್ಕೋಬೇಕು ನೀವು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ತರಕಾರಿ. ಈಗ ನಾವು ಶ್ರೆಡ್ ಮಾಡ್ಕೊಂಡಾಯ್ತು, ಈಗ ನಾವು ಡ್ರೆಸ್ಸಿಂಗ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾವು ಪೀನಟ್ ಬಟರ್ ತೊಗೋಬೋದು. ಇದನ್ನು ನೀವು ರೆಡಿಮೇಡ್ ತೊಗೋಬೋದು ಅಥವಾ ಮನೇಲಿ ಮಾಡ್ಕೋಬೋದು. ಮನೇಲಿ ಮಾಡಬೇಕು ಅಂದರೆ ಪೀನಟ್ನ ನೀವು ರೋಸ್ಟ್ ಮಾಡಿಕೊಂಡು ಸಕ್ಕರೆ, ನೀರು, ಎಣ್ಣೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾಗಿ ಕ್ರಂಚಿಯಾಗಿರುತ್ತೆ ಇದು. ಈಗ ಇದಕ್ಕೆ ಉಪ್ಪು ಹಾಕೋತಾ ಇದ್ದೀನಿ, ನಿಂಬೆ ರಸ ಇದು ಹಾಕೊಳ್ಳೇಬೇಕು, ಇದರಿಂದಾನೇ ಫ್ಲೇವರ್ ಬರೋದು ಇದಕ್ಕೆ. ಆಮೇಲೆ ಜೇನುತುಪ್ಪ. ಇದರಲ್ಲಿ ಸ್ವೀಟೂ ಇರುತ್ತೆ, ಹುಳಿನೂ ಇರುತ್ತೆ. ಇದಕ್ಕೆ ವಿನೆಗರ್ ಹಾಕೋತಾ ಇದ್ದೀನಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್. ನೀವು ಇದನ್ನು ಬೇಕಿದ್ರೆ ಹಾಕೊಳ್ಳ್ದೇನು ಇರ್ಬೋದು, ನಿಮಗೆ ರುಚಿ ಇಷ್ಟ ಇಲ್ಲ ಅಂದರೆ. ನನಗೆ ತುಂಬಾ ಇಷ್ಟ, ನಿಂಬೆ ರಸದ ಜೊತೆ ಸೇರಿದ್ರೆ ಇದು ತುಂಬ ರುಚಿಯಾಗಿರುತ್ತೆ. ಇದನ್ನು ಹಾಕೋತಿದ್ದೀನಿ. ಇದಕ್ಕೆ ನೀವು ಹಸಿಮೆಣಸಿನ್ಕಾಯಿ ಹಾಕೋಬೋದು, ಅಥವಾ ಖಾರ ಬೇಡ ಅಂದರೆ ಇದನ್ನು ತೆಗೆದು ಬಿಡ್ಬೋದು. ಇದಕ್ಕೆ ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕೋತೀವಿ. ಇದಕ್ಕೆ ಸ್ವಲ್ಪ ಹಾಕೋತಾ ಇದ್ದೀನಿ, ಈಗ ನಾನು ಸುಮ್ಮನೆ ರುಚಿಗೋಸ್ಕರ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಮೆಣಸು ಹಾಕ್ಕೊಳ್ಳೋಣ ಇದಕ್ಕೆ, ಒಂದು ಸ್ವಲ್ಪ ಎಣ್ಣೆ, 1-2 ಸ್ಪೂನ್ನಷ್ಟು ಸ್ಪ್ರಿಂಗ್ ಆನಿಯನ್ನ ವೈಟ್ ಪಾರ್ಟ್ ಹಾಕ್ಕೊಳ್ಳೋಣ ಇದಕ್ಕೆ, 1 ಸ್ವಲ್ಪ ಗ್ರೀನ್ ಸ್ಪ್ರಿಂಗ್ ಆನಿಯನ್ನು ಹಾಕ್ಕೊಳ್ಳೋಣ ಇದಕ್ಕೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು 1/2 ಗಂಟೆ ತನಕ ಕೂಡಿಟ್ಕೊಳ್ಳೋದಕ್ಕೆ ಬಿಡಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ರುಚಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಮತ್ತು ಡ್ರೆಸ್ಸಿಂಗ್ ತುಂಬಾ ರುಚಿಕರವಾಗುತ್ತೆ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೋತಿದ್ದೀನಿ. ನಾವು ಡ್ರೆಸ್ಸಿಂಗ್ ರೆಡಿ ಮಾಡ್ಕೊಂಡು 1/2 ಗಂಟೆ ಆಗಿದೆ. ಈಗ ಎಲ್ಲ ಫ್ಲೇವರ್ಸು ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ ಇದರಲ್ಲಿ, ಚೆನ್ನಾಗಿರುತ್ತೆ. ಇವಾಗ ಇದನ್ನು ಸ್ವಲ್ಪ ನಾನು ತೆಳು ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸೋಯಾ ಸಾಸ್ ಹಾಕ್ಕೊಂಡು, ತುಂಬ ಬೇಡ, 1 ಸ್ಪೂನ್ನಷ್ಟು ಸಾಕಾಗುತ್ತೆ, ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನು ಹಾಕೋತಾ ಇದ್ದೀನಿ ಕೊತ್ತಂಬರಿ ಸೊಪ್ಪು, ಬೇಕಿದ್ರೆ ಮಿಂಟ್ ಕೂಡ ಹಾಕೋಬೋದು ಫ್ಲೇವರ್ಗೋಸ್ಕರ. 1 ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಗ್ರೀನ್ ಪಾರ್ಟ್ ಹಾಕ್ಕೊಳ್ಳೋಣ ಇದಕ್ಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇದು ಸ್ವಲ್ಪ ತೆಳು ಅನ್ನಿಸ್ಬೋದು, ಆದರೆ ನೀವು ಇದಕ್ಕೆ ಮಾವಿನಕಾಯಿ ತುರ್ಕೊಂಡು ಇಟ್ಕೊಂಡಿದ್ದಿರಲ್ಲ ಅದನ್ನು ಹಾಕ್ಕೊಂಡ್ರೆ ಇದಕ್ಕಲ್ಲಿ ನೀರು ಬಿಟ್ಕೊಳ್ಳುತ್ತೆ, ಇನ್ನೂ ತೆಳು ಆಗೋಗುತ್ತೆ. ಸೌತೆಕಾಯಲ್ಲೂ ನೀರಿನಂಶ ಇರುತ್ತೆ. ಈಗ ಇದಕ್ಕೆ ನಾವು ಹಾಕೋತೀವಿ ಮಾವಿನಕಾಯಿ ತುರ್ಕೊಂಡಿರೋದು. ಮತ್ತು ಸೌತೆಕಾಯಿ ಎಲ್ಲನೂ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳಿ ಇದರಲ್ಲಿ. ಇದೊಂದು 2 ನಿಮಿಷದ ತನಕ ಹಾಗೆ ಇರಲಿ. ಈಗ ಇದಕ್ಕೆ ರೆಡ್ ಕ್ಯಾಪ್ಸಿಕಮ್ ಹಾಕೋತೀನಿ. ಇದು ಹಾಕೋತಿರೋದು ನಾನು ಬಣ್ಣಕ್ಕೋಸ್ಕರ ಅಷ್ಟೇ.
ಇದು ಸ್ವಲ್ಪ ಮ್ಯಾರಿನೇಟ್ ಆಗಲಿ ಒಂದು 10 ನಿಮಿಷ ತನಕ. ನಾನು ಈ ಕಡೆ ಏನು ಮಾಡ್ತೀನಿ ಅಂದರೆ ರೋಸ್ಟೆಡ್ ಪೀನಟ್ಸ್ನ ಪುಡಿ ಮಾಡ್ಕೋತೀನಿ. ಗಾರ್ನಿಷಿಂಗಿಗೆ ಸ್ವಲ್ಪ ಎತ್ತಿಟ್ಕೊಳ್ಳಿ, ಲೈಟಾಗಿ ಕ್ರಶ್ ಮಾಡ್ಕೋಬೇಕು. ತುಂಬ ಪುಡಿಯಾಗೋದೇನು ಬೇಕಾಗಿಲ್ಲ, ಒಂದು ಸ್ವಲ್ಪ ಬಾಯಿಗೆ ಸಿಗೋ ಹಾಗೆ ಇರಬೇಕು. ಆದರೆ ಬಾಯಿಗೆ ಸಿಗೋ ಹಾಗೆ ಚೆನ್ನಾಗಿ ರುಚಿಯಾಗಿರಬೇಕು ನೋಡಿ. ಈ ರೀತಿ ಇಷ್ಟು ಪುಡಿ ಥರ ಇರಬೇಕು. ಇದನ್ನು ಸಲಾಡ್ಗೆ ಹಾಕೋತೀನಿ ನಾನು. ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ, ಇದನ್ನು ಆಮೇಲೆ ಸರ್ವ್ ಮಾಡ್ಬೋದು. ಈಗ ನಾವು ಇದನ್ನು ಪ್ಲೇಟ್ಗೆ ಹಾಕ್ಕೊಳ್ಳೋಣ ಈ ಸಲಾಡ್ನ. ಮೊದಲಿಗೆ ಒಂದು ಲೆಟ್ಯೂಸ್ ಲೀವ್ಸ್ ತೊಗೊಂಡು ಈ ರೀತಿ ತಟ್ಟೆ ಮೇಲೆ ಇಟ್ಕೊಳ್ಳಿ, ನೋಡೋದಕ್ಕೆ ಚೆನ್ನಾಗಿದ್ರೆ ತಿನ್ನಕ್ಕೆ ಚೆನ್ನಾಗಿರುತ್ತೆ. ಕಣ್ಣಿಗೆ ಚೆಂದ ಕಾಣಿಸಿದ್ರೆ ಮಾತ್ರ ತಿನ್ನಕ್ಕೆ ಚೆನ್ನಾಗಿರೋದು. ಇದನ್ನು ಚೆನ್ನಾಗಿ ಹರಡ್ಕೊಳ್ಳಿ, ಸಲಾಡ್ನ ತೊಗೊಳ್ಳಿ, ಈ ರೀತಿ ಮಧ್ಯಕ್ಕೆ ಇಟ್ಕೊಳ್ಳಿ. ಮಾಡಿದ ತಕ್ಷಣ ಸರ್ವ್ ಮಾಡಬೇಕು. ಇದಕ್ಕೆ ಗಾರ್ನಿಷಿಂಗ್ಗೆ ಸ್ವಲ್ಪ ಪೀನಟ್ಸ್ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಎಳ್ಳು, ಮತ್ತು ಕೊನೆಯದಾಗಿ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಫ್ಲೇಕ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ನಿಮಗಿದು ಖಂಡಿತವಾಗ್ಲೂ ಇಷ್ಟ ಆಗುತ್ತೆ.